ನಮಸ್ತೆ ವೀಕ್ಷಕರೇ, ಸಂಪೂರ್ಣ ನ್ಯೂಸ್ಗೆ ಸ್ವಾಗತ. ಇದು ನಿಮ್ಮ ಧನಿ, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ನಾನು ಸಂಪೂರ್ಣ ಗೌಡ. ನೀವಿನ್ನು ಸಂಪೂರ್ಣ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ವೀಕ್ಷಕರೇ, ಸಂಪೂರ್ಣ ನ್ಯೂಸ್ಗೆ ಸ್ವಾಗತ. ಇದು ನಿಮ್ಮ ಧನಿ, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ನಾನು ಗೊರೂರು ಪಂಕಜ. ಕೆಮಿಕಲ್ ಫ್ಯಾಕ್ಟರಿ ಬೆಂಕಿ ದುರಂತದ ಸ್ಥಳಕ್ಕೆ ಗೃಹ ಸಚಿವರಾದ ಬಸವರಾಜ ಬೊಮ್ಮಾಯಿಯವರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಗೃಹ ಸಚಿವರು ದುರಂತಕ್ಕೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿದರು. ಹೊಸೂರು ರಸ್ತೆಯಲ್ಲಿರುವ ದೊಡ್ಡ ಬೊಮ್ಮ ಸಂದ್ರದಲ್ಲಿ ಕಾರ್ಖಾನೆ ತೆರೆಯಲು ಪರವಾನಗಿ ಪಡೆದು ಹೊಸಗುಡ್ಡದ ಹಳ್ಳಿಯಲ್ಲಿ ಕಾರ್ಖಾನೆಯನ್ನು ಸ್ಥಾಪಿಸಲಾಗಿದೆ. ಲೈಸೆನ್ಸ್ ಇರುವುದೇ ಒಂದು ಕಡೆ, ಇವರು ಕಾರ್ಖಾನೆ ತೆರೆದಿರುವುದೇ ಮತ್ತೊಂದು ಕಡೆ. ಇದರಲ್ಲಿ ಮಾಲೀಕರ ತಪ್ಪು ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದೆ. ತಪ್ಪಿತಸ್ಥರು ಯಾರೇ ಇರಲಿ, ಅವರಿಗೆ ಶಿಕ್ಷೆಯಾಗುತ್ತದೆ ಎಂದು ಗೃಹ ಸಚಿವರಾದ ಬಸವರಾಜ ಬೊಮ್ಮಾಯಿಯವರು ಹೇಳಿದರು. ಹೊಸಗುಡ್ಡದ ಹಳ್ಳಿಯಲ್ಲಿದ್ದ ರೇಖಾ ಕೆಮಿಕಲ್ ಫ್ಯಾಕ್ಟರಿ ದುರ್ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಈ ಒಂದು ದುರಂತದಲ್ಲಿ ತೊಂದರೆ ಅನುಭವಿಸಿದ ಮನೆಗಳನ್ನು ಸಹ ಪರಿಶೀಲನೆ ನಡೆಸಿದ ನಂತರ ಮಾಧ್ಯಮದವರಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಘಟನೆ ನಡೆದ ಒಂದೇ ದಿನದಲ್ಲಿ ಪೊಲೀಸರು ತಪ್ಪಿತಸ್ಥರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ತಪ್ಪಿತಸ್ಥರು ಯಾರೇ ಇದ್ದರೂ ಅವರನ್ನು ಪತ್ತೆ ಹಚ್ಚಿ ಶಿಕ್ಷೆಗೊಳಪಡಿಸಲಾಗುತ್ತದೆ ಎಂದು ಅವರು ಹೇಳಿದರು. ಎಲ್ಲೆಲ್ಲಿ ಇಂತಹ ಕೆಮಿಕಲ್ ಫ್ಯಾಕ್ಟರಿಗಳಿವೆ ಎಂಬ ಬಗ್ಗೆ ಪರಿಶೀಲನೆ ನಡೆಯಬೇಕಾಗಿದೆ. ಇಂತಹ ಅಸುರಕ್ಷಿತ ಸ್ಥಳಗಳನ್ನು ಪತ್ತೆ ಮಾಡುವಂತೆ ಠಾಣಾವಾರು ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಲಾಗಿದೆ. ಇಂಡಸ್ಟ್ರಿಯಲ್ ಕಮ್ ರೆಸಿಡೆನ್ಷಿಯಲ್ ಪ್ರದೇಶಗಳಲ್ಲಿ ಇಂತಹ ಘಟಕಗಳನ್ನು ತೆರೆದಿದ್ದರೆ ಅದು ತಪ್ಪು, ಅಂತಹ ವ್ಯಕ್ತಿಗಳ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಬೊಮ್ಮಾಯಿಯವರು ಸ್ಪಷ್ಟಪಡಿಸಿದರು. ಇಂತಹ ಪ್ರದೇಶಗಳ ಮೇಲೆ ವಿಶೇಷ ನಿಗಾ ವಹಿಸುವಂತೆ ಪೊಲೀಸರಿಗೆ ತಿಳಿಸಲಾಗಿದೆ. ಯಾವ ಇಲಾಖೆ ಮತ್ತು ಯಾವ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಘಟನೆ ಸಂಭವಿಸಿದೆಯೋ ಅಂಥವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಅವರು ಖಡಕ್ಕಾಗಿ ಹೇಳಿದರು. ಕೆಮಿಕಲ್ ಫ್ಯಾಕ್ಟರಿ ದುರ್ಘಟನೆಯಿಂದ ಹಾನಿಗೀಡಾದ ಸುತ್ತಮುತ್ತಲಿನ ಮನೆಗಳವರಿಗೂ ಕೂಡ ಕಾರ್ಖಾನೆ ಮಾಲೀಕರಿಂದಲೇ ಪರಿಹಾರ ಕೊಡಿಸಲಾಗುವುದು ಎಂದು ಬೊಮ್ಮಾಯಿ ಅವರು ಭರವಸೆ ನೀಡಿದರು. ನಮಸ್ಕಾರ. ಸುರೇಶ್ ಅಣ್ಣ, ಸ್ವಲ್ಪ ಸೈಡ್ ಬರಬೇಕು ನೀವು. ಅಣ್ಣ ಎಲ್ಲ ಲೋಗೋ ಡೌನ್ ಅಲ್ಲೇ ಇಲ್ಲಿ ಆಡಿ ಬೇಕಾದ್ರೆ ಎಲ್ಲ ರೈಸ್ ಮಾಡ್ಕೊಳ್ಳಿ. ಸುರೇಶ್ ಅಣ್ಣ ಸೈಡ್ ಬರಬೇಕು. ಸ್ವಲ್ಪ ಲಿಫ್ಟ್ ಸುರೇಶ್ ಅಣ್ಣ, ಲಿಫ್ಟ್ ಸ್ವಲ್ಪ ಎಂಜರಿ ಬರಲಿ ಸರ್. ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಹಳ್ಳಿ ಗುಡ್ಡದಹಳ್ಳಿ ರೇಖಾ ರಾಸಾಯನಿಕ ಕಾರ್ಖಾನೆ ಗೋದಾಮು. ಇಲ್ಲಿ ನಿನ್ನೆ ಬೆಳಗಿನ ಸಮಯದಲ್ಲಿ ಅಗ್ನಿಯಾವುಗಳ ಸಂಭವ. ಇಲ್ಲಿ ಭಾಳ ದೊಡ್ಡ ಪ್ರಮಾಣದ ಅಗ್ನಿ ಅನಾಹುತ ಆಗಿದೆ. ಅಲ್ಲಿ ರಾಸಾಯನಿಕ ಕೆಮಿಕಲ್ ಇತ್ತು, ಅಸಿಟೋನ್, ಮೆಥೈಲ್ ಕ್ಲೋರೈಡ್, ಕ್ಲೋರೋಫೋನ್, ಸಲ್ಫಾನ್ ಬೇಸ್ಡ್ ಅಂತ. ಹೀಗಾಗಿ ಸುಲಭವಾಗಿ ಬೆಂಕಿ ಹತ್ತುವಂಥ ಇವೆಲ್ಲ ಕೆಮಿಕಲ್ಸ್. ಅಲ್ಲಿ ಈ ಡ್ರಮ್ಗಳ ಮುಖಾಂತರ ಸ್ಟೋರ್ ಮಾಡ್ತಾಯಿದ್ರು. ಅಲ್ಲಿ ಸುಮಾರು 10-11 ಗಂಟೆ ಒಳಗೆ ಏನಿದೆ ಅಗ್ನಿ ಅನಾಹುತ ಆಯಿತು. ಅದು ಒಂದೇ ಸತಿಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕೆಮಿಕಲ್ ಎಕ್ಸ್ಪ್ಲೋಸಿವ್ ಕೆಮಿಕಲ್ ಇರುವಂಥ ಸಂದರ್ಭದಲ್ಲಿ ಯಾವುದೇ ಸೇಫ್ಟಿ ಮೆಜರ್ ಇರಲಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಹೀಗಾಗಿ ಭಾಳ ದೊಡ್ಡ ಅವಘಡ ಆಗಿದೆ. ಸುಧಾಯದಿಂದ ಹಾನಿ ಆಡಿದ್ರು, ಅದು ಪ್ರಾಣ ಹಾನಿ ಆಗಿಲ್ಲ. ಯಾಕಂದರೆ 4 ಜನ ಲೇಬರ್ ಇದ್ದರು, ಅವರು ಕೂಡ ಹೊರಗಡೆ ಓಡ್ಬಿಟ್ಟಿದ್ದಾರೆ. ಆದರೆ ಸುಮಾರು 11 ಜನ ನಮ್ಮ ಫೈರ್ಮೆನ್ಗೆ ಇಂಜುರಿ ಆಗಿದೆ. 11 ಜನಕ್ಕೆ 4-5 ಜನಕ್ಕೆ ಬರ್ನ್ ಆಗಿದೆ. ಇನ್ನು ಕೆಲವರು ಬಿಲ್ಡಿಂಗ್ ಬಿದ್ದ ಮೇಲೆ ಅದರ ಒಂದು ಪ್ರಭಾವಕ್ಕೆ ಏಟುಗಳನ್ನು ಬಂದಿದೆ.
ವೀಕ್ಷಕರೇ, ನೀವಿನ್ನೂ ಸಂಪೂರ್ಣ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.